ಸಾಕಷ್ಟು ಬಾರಿ ನಾವು ಕನಸಲ್ಲಿ ಆಹಾರವನ್ನ, ಫ್ರೂಟ್ಸ್ ಅನ್ನ ಮತ್ತೆ ಚಾಕ್ಲೇಟ್, ಐಸ್ ಕ್ರೀಮ್ ಹೀಗೆ ಅನೇಕ ವಸ್ತುಗಳನ್ನ ನೋಡ್ತೀವಿ. ಆದ್ರೆ ಅವುಗಳ ಅರ್ಥ ನಮ್ಗೆ ತಿಳಿದಿರುವುದಿಲ್ಲ. ಹಾಗಾದ್ರೆ ಕನಸಲ್ಲಿ ಇವುಗಳು ಕಾಣಿಸಿಕೊಂಡರೆ ಏನರ್ಥ ಎಂಬುದನ್ನ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಫಸ್ಟ್ ಒನ್, ನೆಲ್ಲಿಕಾಯಿಯನ್ನ ಕನಸಲ್ಲಿ ನೋಡುವುದು. ನೆಲ್ಲಿಕಾಯಿ ಮರವನ್ನ ಪೂಜಿಸುವುದರಿಂದ ಅದೃಷ್ಟ, ಉತ್ತಮ ಆರೋಗ್ಯ ಮತ್ತು ಮಕ್ಕಳು ಸಂತೋಷದಿಂದಿರುತ್ತಾರೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಪ್ರತಿ ವರ್ಷ ಆಮ್ಲನವಮಿಯಂದು ನೆಲ್ಲಿಕಾಯಿ ಮರವನ್ನ ಪೂಜಿಸಲಾಗುತ್ತೆ. ಅದೇ ರೀತಿ ನೀವು ನಿದ್ರೆಯಲ್ಲಿ ನೆಲ್ಲಿಕಾಯಿಯನ್ನ ತಿನ್ನುತ್ತಿರುವಂತೆ ಕನಸು ಬಿದ್ದರೆ ನಿಮ್ಮ ಪ್ರತಿಯೊಂದು ಆಸೆಯು ಶೀಘ್ರದಲ್ಲೇ ಈಡೇರಲಿದೆ ಎಂದರ್ಥ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕೇವಲ ನೆಲ್ಲಿಕಾಯಿಯನ್ನು ತಿನ್ನುವಂತೆ ಮಾತ್ರವಲ್ಲ, ನೀವು ಜಸ್ಟ್ ನೋಡಿದ್ರೂ ಕೂಡ ನಿಮ್ಮ ಆಸೆಯೆಲ್ಲ ಈಡೇರುತ್ತೆ. ಸೆಕೆಂಡ್ ಒನ್, ಪಾಯಾಸ ಪೂರಿ ತಿನ್ನುವಂತೆ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿದ್ದೆಯಲ್ಲಿ ಏನನ್ನಾದರೂ ತಿನ್ನುತ್ತಿರುವಂತೆ ಕನಸು ಬಿದ್ದರೆ ಅದನ್ನು ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಾ. ನಿಮ್ಮ ಭವಿಷ್ಯವು ಉಜ್ವಲಗೊಳ್ಳಲಿದೆ ಮತ್ತೆ ನಿಮಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ. ಇನ್ನು ಮತ್ತೊಂದೆಡೆ ನೀವು ಪಾಯಾಸ ಮತ್ತು ಪೂರಿಯನ್ನು ತಿನ್ನುವ ಕನಸು ಅಂದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತದೆ ಎಂದರ್ಥ. ಥರ್ಡ್ ಒನ್, ಜಿಲೇಬಿಯನ್ನ ತಿನ್ನುತ್ತಿರುವಂತೆ ಕನಸು ಬಿದ್ದರೆ ಏನರ್ಥ. ನೀವು ಕನಸಲ್ಲಿ ಜಿಲೇಬಿಯನ್ನ ತಿನ್ನುವುದನ್ನು ನೋಡಿದ್ರೆ ಅದನ್ನ ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಮ ಜೀವನದಲ್ಲಿ ಯಾವುದೇ ದುಃಖವಿದ್ದರೆ ಅಥವಾ ದೀರ್ಘಕಾಲೀನ ಆರೋಗ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅದು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ. ನಿಮ್ಮ ಜೀವನವು ಸಂತೋಷದಾಯಕವಾಗಲಿದೆ ಮತ್ತು ನೀವು ಅನೇಕ ಹೊಸ ಅವಕಾಶಗಳನ್ನ ಪಡೆಯಲಿದ್ದೀರಿ. ಇನ್ನು ನಿಮ್ಮ ಕನಸಲ್ಲಿ ಜಿಲೇಬಿ ಮಾಡುತ್ತಿರುವುದನ್ನ ನೀವು ನೋಡುತ್ತಿದ್ದರೆ ನಿಮ್ಮ ಮನೆಯಲ್ಲಿ ನೀವು ಒಂದು ಸುಂದರವಾದ ಘಟನೆಯನ್ನ ಅನುಭವಿಸುತ್ತೀರಿ ಎಂದರ್ಥ. ಫೋರ್ತ್ ಒನ್, ಕನಸಲ್ಲಿ ಆಹಾರ ತುಂಬಿರುವ ತಟ್ಟೆಯನ್ನು ನೋಡಿದ್ರೆ ಏನರ್ಥ. ನಿಮ್ಮ ಕನಸಲ್ಲಿ ಆಹಾರವನ್ನ ವಿತರಿಸುತ್ತಿರುವಂತೆ ಅಥವಾ ಯಾರೋ ಆಹಾರವನ್ನ ನೀಡುತ್ತಿರುವಂತೆ ನೀವು ನೋಡಿದ್ರೆ ಅದನ್ನ ಅತ್ಯಂತ ಶುಭ ಕನಸೆಂದು ಪರಿಗಣಿಸಲಾಗುತ್ತೆ. ಯಾಕಂದ್ರೆ ದೇವರು ನಿಮ್ಮನ್ನ ಆಹಾರವನ್ನು ದಾನವಾಗಿ ನೀಡುವವರಲ್ಲಿ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ, ಆಹಾರವನ್ನು ತೆಗೆದುಕೊಳ್ಳುವವರಲ್ಲ. ಇದರರ್ಥ ನೀವು ಶೀಘ್ರದಲ್ಲೇ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯುವಿರಿ. ನೀವು ಈಗಾಗಲೇ ಶ್ರೀಮಂತರಾಗಿದ್ದರೆ ಬಡವರಿಗೆ ಆಹಾರಕ್ಕಾಗಿ ಸ್ವಲ್ಪ ಹಣವನ್ನು ಖರ್ಚು ಮಾಡಲು ದೇವರು ನಿಮಗೆ ಈ ಮೂಲಕ ಸಂದೇಶವನ್ನು ನೀಡಿದ್ದಾನೆ. ಫಿಫ್ತ್ ಒನ್, ಕೇಕು ತಿನ್ನುತ್ತಿರುವಂತೆ ಕನಸು ಬಿದ್ದರೆ ಏನರ್ಥ. ನಿಮ್ಮ ಹುಟ್ಟುಹಬ್ಬದ ಕೇಕ್ ತಿನ್ನುವ ಕನಸು ಬಿದ್ರೆ ಅದನ್ನ ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲಿ ನಿಮಗೆ ಪ್ರಿಯವಾದುದನ್ನ ಹೊಂದುತ್ತೀರಿ ಮತ್ತು ಅದು ತುಂಬಾ ಮೌಲ್ಯಯುತವಾಗಿರುತ್ತೆ. ಅಲ್ಲದೆ ನಿಮ್ಮ ಯಾವುದೇ ಈಡೇರದ ಹಾಗೆ ಉಳಿದುಕೊಂಡಿದ್ದ ಆಸೆ ಕೂಡ ಶೀಘ್ರದಲ್ಲೇ ಈಡೇರುತ್ತೆ. ಇನ್ನು ಮತ್ತೊಂದೆಡೆ ನಿಮ್ಮ ಕನಸಲ್ಲಿ ಕೇಕ್ ಕತ್ತರಿಸುವುದನ್ನು ನೀವು ನೋಡುತ್ತಿದ್ದರೆ ಇದರರ್ಥ ನೀವು ಅನೇಕ ವರ್ಷಗಳಿಂದ ಕಾಯುತ್ತಿದ್ದ ಕೆಲವು ಮಾಹಿತಿಯನ್ನ ಈಗ ನೀವು ಪಡೆಯಬಹುದು. ಸಿಕ್ಸ್ತ್ ಒನ್, ಐಸ್ ಕ್ರೀಮ್ ತಿನ್ನುತ್ತಿರುವಂತೆ ಕನಸು ಬಿದ್ರೆ ನಿಮ್ಮ ಕನಸಲ್ಲಿ ಶುಂಠಿ ಅಥವಾ ಅನನಾಸ್ ಅನ್ನ ನೋಡಿದ್ರೆ ಅದನ್ನ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಸಂಪತ್ತು ಪಡೆಯುತ್ತೀರಿ ಮತ್ತು ನಿಮ್ಮ ಗೌರವ ಹೆಚ್ಚಾಗುತ್ತೆ. ಇನ್ನೊಂದೆಡೆ ನೀವು ಕನಸಲ್ಲಿ ಐಸ್ ಕ್ರೀಮ್ ತಿನ್ನುತ್ತಿರುವ ಹಾಗೆ ನೋಡಿದ್ರೆ ಇದರರ್ಥ ನಿಮ್ಮ ಮುಂದಿನ ಜೀವನವು ಸಂತೋಷ ಮತ್ತು ಶಾಂತಿಯಿಂದ ಹಾದು ಹೋಗುತ್ತೆ ಮತ್ತು ನಿಮ್ಮ ಕೆಲಸವು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳ್ಳುತ್ತದೆ ಎಂದರ್ಥ. ಸೆವೆಂತ್ ಒನ್, ಗಂಜಿ ತಿನ್ನುವ ಕನಸು. ನೀವು ಕನಸಲ್ಲಿ ಗಂಜಿ ತಿನ್ನುತ್ತಿದ್ದರೆ ನೀವು ಅನೇಕ ಯೋಜನೆಗಳಲ್ಲಿ ಲಾಭವನ್ನು ಪಡೆಯುತ್ತೀರಿ. ಆದ್ರೆ ಅದೇ ಸಮಯದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸಂಪೂರ್ಣವಾಗಿ ಕಾಳಜಿ ವಹಿಸಬೇಕು.